Hi friends, Namaskara, welcome back to our channel. So, this video tali nau, iga nam hotte ulgade enadru gand papo belvanike aagtidre, namge yav riti ella symptoms kaanisikollutte anta heli nodona. So, idu ee video dali nanu idu doctors heliro matu mate scientifically 100% proven antella heltilla. Normal agi naviga yav riti maatartivi, nen hotelli gand papo idre ee riti ella lakshanagalide anta heli. So, aa riti kelavond vishayagalanna nimmatra helta idini. Iga modalnedagi eno anta helidre, aa first ತಿಂಗಳಲ್ಲಿ ಈಗ ಪ್ರೆಗ್ನೆನ್ಸಿ ಅಂದ್ರೆ ತುಂಬಾನೇ ಟಯರ್ಡ್ ಆಗ್ತಿರತ್ತೆ, ತುಂಬಾನೇ ತಲೆ ಸುತ್ತು ಬರ್ತಿರತ್ತೆ, ಎಲ್ಲ ಕೆಲವೊಬ್ಬರಿಗೆ ತುಂಬಾನೇ ವಾಮಿಟಿಂಗ್ಸ್ ಇರುತ್ತೆ. ಸೊ ಈ ರೀತಿ ಎಲ್ಲ ಏನು ಇರೋದಿಲ್ಲ, ಇಲ್ಲಾಂದ್ರೆ ತುಂಬಾನೇ ಕಡಿಮೆ ಇರುತ್ತೆ ಅಂತ ಹೇಳ್ತಾರೆ. ಸೊ ನಿಮ್ಮ ಹೊಟ್ಟೆಯಲ್ಲಿ ಏನಾದರೂ ಗಂಡು ಪಾಪು ಬೆಳೀತಾ ಇದೆ ಅಂತ ಹೇಳಿದ್ರೆ ನಿಮಗೆ ತುಂಬ ಹೆಚ್ಚಾಗಿ ವಾಮಿಟಿಂಗ್ಸ್ ಎಲ್ಲ ಆಗೋದಿಲ್ಲ, ತುಂಬ ಸುಸ್ತಾಗೋದಿಲ್ಲ ಅಂತ ಹೇಳ್ತಾರೆ. ಸೊ ಆದ್ರೇನು ಒಂದು ವೇಳೆ ತುಂಬ ಟಯರ್ಡ್ ಆಗ್ತಿದೆ, ಮಾರ್ನಿಂಗ್ ಸಿಕ್ನೆಸ್ ಇದೆ ಅಂತ ಹೇಳಿದ್ರೆ ಅಷ್ಟೊಂದು ತುಂಬ ಹೆಚ್ಚಾಗಿರೋದಿಲ್ಲ, ಲೈಟಾಗಿ ವಾಮಿಟಿಂಗ್ಸು ಒಂದ್ಸಲ ಆಗ್ಬೋದು ಒಂದು ದಿನಕ್ಕೆ. ಸೊ ಈ ರೀತಿ ಇರುತ್ತೆ ಅಂತ ಹೇಳ್ತಿದ್ದಾರೆ. ಸೊ ನೆಕ್ಸ್ಟ್ ವಿಷಯ ಏನು ಅಂತ ಹೇಳಿದ್ರೆ, ಈಗ ಅಡುಗೆ ಮನೆಗೆ ಏನಾದರೂ ಹೋದರೆ ನಿಮಗೆ ಈರುಳ್ಳಿ ಸ್ಮೆಲ್ ನೋಡಿದ್ರೇ ಆಗೋದಿಲ್ಲ, ಮತ್ತು ಬೆಳ್ಳುಳ್ಳಿ ಸ್ಮೆಲ್ ನೋಡಿದ್ರೇ ವಾಕ್ರಕ್ಕೆ ಬರೋ ರೀತಿ ಆಗ್ತಿರತ್ತೆ. ಗಂಡು ಪಾಪು ಬೆಳೀತಿದ್ದಾಗ ಈ ಈರುಳ್ಳಿ ಬೆಳ್ಳುಳ್ಳಿ ಈ ಸ್ಮೆಲ್ ಎಲ್ಲ ಇಷ್ಟ ಆಗೋದೇ ಇಲ್ಲ ಅಂತಲೂ ಹೇಳ್ತಾರೆ. ನೆಕ್ಸ್ಟು ಮೂರನೇ ವಿಷಯ ಏನು ಅಂತ ಹೇಳಿದ್ರೆ, ಊಟ ಮಾಡೋ ವಿಷಯದಲ್ಲಿ. ಸೊ ಈಗ ಹೋಟೆಲ್ ಏನಾದರೂ ಹೆಣ್ಣು ಪಾಪು ಇದೆ ಅಂತ ಹೇಳಿದ್ರೆ ಊಟನೇ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಿರ್ತಾರೆ. ಬಟ್ ಗಂಡು ಪಾಪು ಇದ್ದಾಗ ಆ ರೀತಿಯೆಲ್ಲ ಆಗೋದಿಲ್ಲ. ನಾರ್ಮಲಾಗಿ ನೀವು ಯಾವ ರೀತಿಯೆಲ್ಲ ಊಟ ಮಾಡ್ತಾ ಇರ್ತೀರೋ ಆ ರೀತಿ ನಾರ್ಮಲಾಗಿ ಊಟ ಮಾಡಿಕೊಂಡು ಆರಾಮಾಗಿರ್ತೀರ ಅಂತಲೂ ಹೇಳ್ತಾರೆ. ನೆಕ್ಸ್ಟ್ ಇನ್ನೊಂದು ವಿಷಯ, ಪ್ರೆಗ್ನೆನ್ಸಿ ಅಂದ್ರೇ ಈ ಮೂಡ್ ಸ್ವಿಂಗ್ಸ್ ಅನ್ನೋದು ಹೆಚ್ಚಾಗ್ತಿರತ್ತೆ, ತುಂಬ ಕೋಪ ಬರುತ್ತೆ, ಹಾರ್ಮೋನಲ್ ಚೇಂಜಸ್ ಎಲ್ಲ ತುಂಬ ಹೆಚ್ಚಾಗಿರುತ್ತೆ ಅಂತಲೂ ಹೇಳ್ತಾರೆ ಅಲ್ವಾ. ಬಟ್ ಗಂಡು ಪಾಪು ಇದ್ದಾಗ ನಾರ್ಮಲಾಗಿ ಹಾರ್ಮೋನಲ್ ಚೇಂಜಸ್ ಎಲ್ಲ ಇರುತ್ತೆ, ಬಟ್ ಅಷ್ಟೊಂದು ಕೋಪ ಎಲ್ಲ ಬರೋದಿಲ್ಲ, ಆರಾಮಾಗಿರ್ತೀರ, ಯಾವಾಗಲೂ ಒಂದು ರೀತಿ ಖುಷಿಯಾಗಿರೋ ಹಾರ್ಮೋನ್ಸೇ ನಿಮಗಿರುತ್ತೆ ಅಂತಲೂ ಹೇಳ್ತಿರ್ತಾರೆ. ಸೊ ನೆಕ್ಸ್ಟ್ ವಿಷಯ ಏನು ಅಂತ ಹೇಳಿದ್ರೆ, ನಿಮಗೆ ಹೇರ್ ಗ್ರೋತ್ ಅನ್ನೋದು ಸ್ವಲ್ಪ ಹೆಚ್ಚಾಗ್ತಿರತ್ತೆ. ಸೊ ತಲೆ ಕೂದಲಾಗಿರ್ಬೋದು, ಇನ್ನು ಬಾಡಿ ಪಾರ್ಟ್ಸಲ್ಲೆಲ್ಲ ಸ್ವಲ್ಪ ಹೇರ್ ಗ್ರೋತ್ ಅನ್ನೋದು ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇರತ್ತೆ ಈ ಹಾರ್ಮೋನಲ್ ಚೇಂಜಸ್ಸಿಂದ, ಅಂದರೆ ಹೊಟ್ಟೆ ಒಳಗಡೆ ಗಂಡು ಪಾಪು ಬೆಳೆಯೋದ್ರಿಂದ ಈ ರೀತಿಯೆಲ್ಲ ಆಗ್ತಿರತ್ತೆ ಅಂತಲೂ ಹೇಳ್ತಿರ್ತಾರೆ. ನೆಕ್ಸ್ಟು ಗಂಡು ಪಾಪು ಏನಾದರೂ ಹೊಟ್ಟೆ ಒಳಗಡೆ ಬೆಳವಣಿಗೆ ಆಗ್ತಿದ್ರೆ ಆಗಾಗ ಲೈಟಾಗಿ ಬ್ಲೀಡಿಂಗ್ ಎಲ್ಲ ಕಾಣಿಸ್ಕೊಬೋದು ಅಂತಲೂ ಹೇಳ್ತಿರ್ತಾರೆ. ಕೆಲವ್ರಿಗೆ ಆಗಾಗ ಸ್ಪಾಟಿಂಗ್ ರೀತಿ ಸುಮ್ಮನೆ ಕಾಣಿಸ್ಕೊಳ್ತಾ ಇರುತ್ತೆ ಪ್ರೆಗ್ನೆನ್ಸಿ ಟೈಮಲ್ಲಿ. ಸೊ ಅದು ಸ್ವಲ್ಪ ಕಾಣಿಸ್ಕೊಳ್ತಾ ಇರುತ್ತೆ ಹೊಟ್ಟೆ ಒಳಗಡೆ ಗಂಡು ಪಾಪು ಏನಾದರೂ ಇದ್ರೆ ಅಂತಲೂ ಹೇಳ್ತಾರೆ. ಮತ್ತು ನಿದ್ದೆನೂ ಅಷ್ಟೇ, ಆರಾಮಾಗಿ ನಿದ್ದೆ ಮಾಡ್ತಾರೆ, ತುಂಬ ನಿದ್ದೆಗೆ ಡಿಸ್ಟರ್ಬೆನ್ಸ್ ಎಲ್ಲ ಏನೂ ಆಗೋದಿಲ್ಲ ಅಂತಲೂ ಹೇಳ್ತಿರ್ತಾರೆ. ಇನ್ನೊಂದು ವಿಷಯ, ನಮ್ಮ ಸೈಂಟಿಫಿಕ್ ಕಡೆ ಬರೋದಾಗಿದ್ರೆ, ಸೈಂಟಿಫಿಕ್ ಅಂದರೆ ಡಾಕ್ಟರ್ಸ್ ಹೇಳಿರೋದಲ್ಲ, ಅದರಲ್ಲಿ ಈಗ ಸ್ಕ್ಯಾನ್ ಮಾಡಿಸ್ತೀವಿ ಅಲ್ವಾ. ಸೊ ಅದರಲ್ಲಿ ಹೇಳೋ ವಿಷಯಗಳಂದರೆ ಈ ಹಾರ್ಟ್ ಬೀಟ್ ಅಂತ ಹೇಳ್ತಾರೆ ಅಲ್ವಾ. ಸೊ ಥರ್ಡ್ ಮಂತಲ್ಲಿ ಸ್ಕ್ಯಾನ್ ಮಾಡಿಸಿದಾಗ ನಮಗೆ ಗೊತ್ತಾಗ್ತಿರತ್ತೆ, ಇಲ್ಲ ಸ್ಟಾರ್ಟಿಂಗ್ ಸ್ಕ್ಯಾನ್ ಮಾಡಿಸಿದಾಗೂ ಗೊತ್ತಾಗ್ತಿರತ್ತೆ. ಆಗ ಹಾರ್ಟ್ ಬೀಟ್ ಅನ್ನೋದು 140 ಕೆಳಗಡೆ 130-138 ಈ ರೀತಿ ಏನಾದರೂ ಇದ್ದರೆ ಗಂಡು ಪಾಪು ಆಗ್ಬೋದು ಅಂತಲೂ ಹೇಳ್ತಾರೆ. ಮತ್ತು ಪ್ಲ್ಯಾಸೆಂಟಾ ವಿಷಯದಲ್ಲಿ, ಪೋಸ್ಟೀರಿಯರ್ ಪ್ಲ್ಯಾಸೆಂಟಾ ಏನಾದರೂ ಇದೆ ಅಂತ ಹೇಳಿದ್ರೆ ಅವ್ರಿಗೂ ಗಂಡು ಪಾಪು ಆಗುತ್ತೆ ಅಂತಲೂ ಹೇಳ್ತಾರೆ. ಸೊ ನಿಮಗೆ ಸೆಕೆಂಡ್ ಪಾಪು ಏನಾದರೂ ಆಗ್ತಿದೆ ಅಂತ ಹೇಳಿದ್ರೆ, ಫಸ್ಟ್ ಪಾಪುಗೆ ಒಂದು ಪ್ಲ್ಯಾಸೆಂಟಾ ಇದ್ದು ಸೆಕೆಂಡ್ ಪಾಪುಗೆ ಪ್ಲ್ಯಾಸೆಂಟಾ ಚೇಂಜ್ ಆಗಿದೆ ಅಂತ ಹೇಳಿದ್ರೇನು ಗಂಡು ಪಾಪು ಆಗೋ ಚಾನ್ಸಸ್ ಇರುತ್ತೆ ಅಂತಲೂ ಹೇಳ್ತಿರ್ತಾರೆ. ಸೊ ಇದು ಎಲ್ಲರೂ ಹೇಳೋ ಮಾತುಗಳಷ್ಟೇ, ಇದೇ ನಿಜ ಅಂತಲೂ ಹೇಳ್ತಿಲ್ಲ. ಬಟ್ ಈ ವಿಷಯಗಳೆಲ್ಲ ತಿಳ್ಕೊಳ್ಳೋದು ಒಂದು ರೀತಿ ಕ್ಯೂರಿಯಾಸಿಟಿ ಇರುತ್ತೆ. ಸೊ ನಾನು ಹೇಳಿರೋ ಎಲ್ಲ ವಿಷಯಗಳಲ್ಲೂ ನಿಮಗೆ ತುಂಬ ಹೆಚ್ಚಾಗಿ ಸಿಂಪ್ಟಮ್ಸ್ ಕಾಣಿಸಿದೆ ಅಂತ ಹೇಳಿದ್ರೇನು ಗಂಡು ಪಾಪು ಆಗೋ ಚಾನ್ಸಸ್ಸು ಇರುತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಳ್ಳಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಥ್ಯಾಂಕ್ ಯು.